ಹಲೋ ವೀಕ್ಷಕರೇ, ವೆಲ್ಕಮ್ ಟು ಮೈ ಚಾನೆಲ್. ನಾನಿವತ್ತು ತುಪ್ಪ ಕಾಯಿಸುವ ವಿಧಾನನ ತೋರಿಸ್ಕೊಡ್ತೀನಿ. ನಾನು ಬೆಣ್ಣೆ, ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ಉಪ್ಪು ರಹಿತ ಮೀನ್ಸ್ ಅನ್ಸಾಲ್ಟೆಡ್. ನೀವು ಉಪ್ಪು ಸಹಿತ, ಉಪ್ಪು ರಹಿತ ಅಂತ ಎರಡಿದೆ. ಉಪ್ಪು ಸಹಿತ ತೊಗೊಂಡ್ರೆ ನೀವು ಡೈರೆಕ್ಟಾಗಿ ಬಳಸಬೇಕಾಗತ್ತೆ. ತುಪ್ಪ ಮಾಡಬೇಕಾದ್ರೆ ಉಪ್ಪು ರಹಿತನ ತಗೊಳ್ಳಿ. ನೆಕ್ಸ್ಟು ವೀಳ್ಯದೆಲೆ ತೊಗೊಂಡಿದ್ದೀನಿ, ಕರಿಬೇವು, ಕಲ್ಲುಪ್ಪು, ಅರಿಶಿನ ಪುಡಿ ಮತ್ತು ಜೀರಿಗೆ ಮತ್ತು ಮೆಂತ್ಯ ಎರಡನ್ನು ಹುರಿದುಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಗಟ್ಟಿ ತಳದ ಒಂದು ಪಾತ್ರೆಯನ್ನು ತಗೊಂಡು ಪ್ಯಾಕ್ ತೆಗೆದು ಅದರೊಳಗೆ ಹಾಕಿ ಕಾಯಕ್ಕಿಡೋಣ. ನೋಡಿ, ಗಟ್ಟಿ ತಳದ ಪಾತ್ರೆ ತಗೊಂಡು ನೋಡಿ ಬೆಣ್ಣೆನ ಅದರೊಳಗೆ ಹಾಕೋಣ. ಸಣ್ಣ ಉರಿಯಲ್ಲಿ ಈ ಬೆಣ್ಣೆ ತುಪ್ಪ ಕಾಯಿಸೋಕ್ಕೆ ಮುಂಚೆ ಅದು ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಗಟ್ಟಿ ಇರುತ್ತೆ. ಅದನ್ನು ಸುಮಾರು ಒಂದು 2 ಅವರ್ಸ್ ರೂಮ್ ಟೆಂಪ್ರೇಚರಿಗೆ ಎತ್ತಿಟ್ಟು ನಂತರ ನೀವು ಈ ರೀತಿ ಸಣ್ಣ ಉರಿಯಲ್ಲಿ ಕಾಯೋಕ್ಕಿಟ್ಟರೆ ನಿಧಾನವಾಗಿ ಇದು ಮೆಲ್ಟ್ ಆಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಕೆಳಗಿರೋದು ಕರಗ್ತಾ ಹೋಗುತ್ತೆ, ಮೇಲಿಂದು ಮೆಲ್ಟ್ ಆಗ್ತಾ ಹೋಗುತ್ತೆ, ಆವಾಗ ಕನ್ಸಿಸ್ಟೆನ್ಸಿ ಸರಿ ಹೋಗಲ್ಲ. ಅದರಿಂದ ನಿಧಾನವಾಗಿ ಎಲ್ಲ ಮೆಲ್ಟ್ ಆದಮೇಲೆ ಅದನ್ನು ಕಾಯೋದಕ್ಕೆ ಸ್ವಲ್ಪ ಹೀಟನ್ನು ಜಾಸ್ತಿ ಕೊಟ್ಟು ನಾವು ಶುರು ಮಾಡಬೇಕಾಗುತ್ತೆ. ನೋಡಿ, ಎಲ್ಲ ನೀಟಾಗಿ ಮೆಲ್ಟ್ ಆಗಿದೆ ಬೆಣ್ಣೆ. ಈಗ ನೀವು ಈ ವೀಳ್ಯದೆಲೆ ಮತ್ತು ಕರಿಬೇವು ಎರಡನ್ನು ಈ ಹಂತದಲ್ಲಿ ನೀವು ಹಾಕ್ಬೋದು ಆರಾಮಾಗಿ. ಇದು ಫುಲ್ಲು ಇದು ಕೊನೆವರೆಗೂ ಚೆನ್ನಾಗಿ ತನ್ನ ರಸನ ಬಿಟ್ಕೊಂಡು ಕರಗಲಿ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಪರಿಮಳ ಬಿಡುತ್ತೆ ವೀಳ್ಯದೆಲೆ ಮತ್ತು ಕರಿಬೇವು. ಸುಮ್ಮನೆ ಈ ಥರ ಯಾವುದಾದ್ರೂ ಒಂದು ಇದರಲ್ಲಿ ಕೈ ಆಡಿಸ್ಕೊ. ವೀಕ್ಷಕರೇ, ಇದು ನಂದಿನಿ ಬೆಣ್ಣೆ. ಆ್ಯಕ್ಚುಲಿ ನಾನು ತುಂಬ ಒಂದು 10 ವರ್ಷದಿಂದನೂ ನಾನು ಇದನ್ನು ಬಳಕೆ ಮಾಡ್ತಾ ಇದ್ದೀನಿ. ಆದರೆ ಅದು ಇತ್ತೀಚೆಗೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರ್ತಾ ಇದೆ ಬೆಣ್ಣೆ. ಅಂದರೆ ಸ್ವಲ್ಪ ಡಾಲ್ಡಾ ಮಿಕ್ಸ್ ಆದ ಅನುಭವ ಇದೆ. ಒಂದು 2-3 ಮಂತ್ಸ್ ಬ್ಯಾಕಿಂದ ನಾನು ಗಮನಿಸ್ತಾ ಇದ್ದೀನಿ, ಬೆಣ್ಣೆ ಕಾಯಿಸಿ ತುಪ್ಪನ ಬಾಟಲಿಗೆ ಹಾಕಿದಾಗ ನಿಧಾನವಾಗಿ ಡಾಲ್ಡಾ ಎಪ್ಪೆಪ್ಪು ಒಂದು ಕಡೆ ಸೇರಿಕೊಂಡು ಅದು ಗೊತ್ತಾಗುತ್ತೆ. ಅದು ಕೂಡ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಕಲಬೆರಕೆ ಆಗ್ತಾ ಇದೆ ತುಪ್ಪ ಕೂಡ, ನಂದಿನಿ ಬೆಣ್ಣೆ ಕೂಡ. ಈವನ್ ತುಪ್ಪ ಡೈರೆಕ್ಟಾಗಿ ನೀವು ತೊಗೊತೀರಾ ಅಂದರೆ ಅದು 100% ಮಿಕ್ಸಿಂಗ್ ಇದ್ದೇ ಇದೆ. ಅದನ್ನು ನೋಡಿ ತಗೊಳ್ಳಿ. ಸಾಧ್ಯವಾದಷ್ಟು ಊರ ಕಡೆಯಿಂದ ಪ್ಯೂರ್ ಕೊಡೋರಿದ್ದರೆ ತೊಗೊಂಡು ಬಂದು ಬಳಸೋದು ಉತ್ತಮ. ಬಟ್ ಅನಿವಾರ್ಯ ಅಲ್ವಾ, ನಮಗೆ ಆ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನು ಬಳಕೆ ಮಾಡಲೇಬೇಕು. ಮಿಕ್ಸ್ ಇದೆ ಅಂತ ಗೊತ್ತಿದ್ರೂ ಕೂಡ ನಾವು ಬಳಕೆ ಮಾಡಲೇಬೇಕಂದ್ರೆ ನಮ್ಗೆ ಇನ್ನೊಂದು ಆಪ್ಷನ್ ಇಲ್ಲ. ಸಾಧ್ಯವಾದಷ್ಟು ಊರಿಂದ ತರಿಸ್ಕೊಂಡು ಬಳಸೋದು ಒಳ್ಳೆಯದು. ನಿಧಾನವಾಗಿ ಅದು ಸುಮಾರು ಟೈಮ್ ತಗೊಂಡು ನಿಧಾನವಾಗಿ ಕರಗಲಿ. ಅದು ನೋಡಿ ವೀಕ್ಷಕರೇ, ಈ ಅಂತ ಬಂದ ಮೇಲೆ ನೋಡಿ ಇದು ಬೇಗ ತುಪ್ಪ ಕೊನೆ ಅಂತಕ್ಕೆ ಬಂದುಬಿಡುತ್ತೆ, ಗೊತ್ತಾಗಲ್ಲ. ಮಧ್ಯದಲ್ಲಿ ಸ್ವಲ್ಪ ಮಾರಿದ್ರೆ ಜಾಸ್ತಿ ಕಾಯ್ದುಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಈ ಹಂತದಿಂದ ಗಮನ ಇಡಬೇಕು. ನೋಡಿ ಈ ಬಿಳಿ ನೊರೆ ಏನಿದೆ ಇದೆಲ್ಲ ಕರಗ್ತಾ ಬಂತು ಅಂದರೆ ಬೇಗ ಆಗಿಬಿಡುತ್ತೆ. ಇದು ಗೊತ್ತಾಗಲ್ಲ ನಮಗೆ. ಆ ಕಡೆ ಈ ಕಡೆ ತುಪ್ಪ ಕಾಯಕ್ಕೆ ಇಟ್ಬಿಟ್ಟು ನಾವು ಹೋಗಬಾರ್ದು. ಆ್ಯಕ್ಚುಲಿ ಕುದ್ದು ಇಲ್ಲೇ ನಿಂತು ತುಪ್ಪನ ಕಾಯೋವರೆಗೂ ಹಿಂಗೆ ಕೈ ಆಡ್ಕೋತಾ ನಿಂತ್ಕೋಬೇಕಾಗತ್ತೆ. ನೋಡಿ ಬಿಳಿ ನೊರೆ ಕಡಿಮೆ ಆಗ್ತಾ ಬರ್ತಾ ಇದೆ. ವೀಕ್ಷಕರೇ, ಇನ್ನೊಂದು ಹಿಂಟ್ ಏನಂದರೆ ತುಪ್ಪ ಕಾಯ್ದಿದೆ ಅಂತ ಗೊತ್ತಿಟ್ಕೊಳ್ಳೋದಕ್ಕೆ ಈ ವೀಳ್ಯದೆಲೆ ಏನು ಹಾಕಿರ್ತೀವಲ್ಲ ನಾವು,
ಈ ತುಪ್ಪ ಕೊನೆ ಹಂತಕ್ಕೆ ಬಂದಿದೆ, ಕಾಯ್ದಿದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಇದು ಕ್ರಿಸ್ಪ್ ಆಗಿಬಿಡುತ್ತೆ. ಅಂದರೆ ನೋಡಿ, ಇದು ಇನ್ನೂ ಬೇಯ್ತಾ ಇದ್ದಂಗಿದೆ ಅಲ್ಲ, ಇದೊಂಥರ ಕ್ರಿಸ್ಪಿ ಆಗಿಬಿಡುತ್ತೆ, ಕೊನೆಗೆ ಕಪ್ಪಾಗ್ಬಿಡುತ್ತೆ. ಆ ಅಂತ ಬರೋ ತನಕನೂ ಅದು ಕಾಯಬೇಕು ಅಂತ ಅಂದ್ಕೊಂಡು ನಾವು ಹಿಂಗೆ ಸೂಕ್ಷ್ಮವಾಗಿ ನೋಡ್ಕೋತಾ ಇರಬೇಕು. ಅದೊಂದು ಹಿಂಟ್. ಅದು ಇದು ಕ್ರಿಸ್ಪ್ ಆಗೋವರೆಗೂ ಅಷ್ಟು ಸುಲಭ ತುಪ್ಪ ಕಾಯಲ್ಲ. ನೋಡಿ ಹಿಂಗೆ ಇದೆ. ಬಿಳಿ ನೊರೆ ಕಡಿಮೆ ಆಗ್ತಾ ಇದೆ ನೋಡಿ. ನೋಡಿ ತುಪ್ಪ ಸೌಂಡ್ ಜಾಸ್ತಿ, ಪಾತ್ರೆ ಸೌಂಡ್ ಜಾಸ್ತಿ ಮಾಡೋಕ್ಕೆ ಶುರುವಾಗುತ್ತೆ. ನೋಡಿ ನೊರೆ ಕಡಿಮೆ ಆಗ್ತಾ ಬರ್ತಾ ಇದೆ. ಬಿಳಿ ಎಲ್ಲ ಹೋಗಿ ಆಮೇಲೆ ವೈಟ್ ಬಬಲ್ ಥರ ಬರುತ್ತೆ. ನೊರೆ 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 ಥರ ಒಂದು ಸ್ವಲ್ಪ ಉಕ್ಕುತ್ತೆ, ಅದ್ರ ನಂತರ ವೈಟ್ ಬಬಲ್ ಬರುತ್ತೆ. ನೋಡಿ ಕರಿಬೇವು ಒಂಥರ ಬ್ಲ್ಯಾಕ್ ಆಗ್ತಾ ಇದೆ, ವೀಳ್ಯದೆಲ್ಲ ಇನ್ನೂ ಆಗಿಲ್ಲ. ನೋಡಿ ಬಿಳಿ ನೊರೆ ಬರ್ತಾ ಇದೆ, ಒಂಥರ ಬಡ್ ಬಡ್ ಅಂತ ಸೌಂಡ್ ಬರುತ್ತೆ. ನೋಡಿ ದಪ್ಪ ಗುಳ್ಳೆ ಎಲ್ಲ ಬಂದು ನೋಡಿ ಬಿಳಿ ನೊರೆ ಬರ್ತಾ ಇದೆ. ನೋಡಿ ಸೌಂಡ್ ಬರ್ತಾ ಇದೆ. ನೋಡಿ ನೊರೆ ಬಂದು ಒಡೆದೋಗ್ಬೇಕು. ಈ ಹಂತದಲ್ಲಿ ಸ್ವಲ್ಪ ಈ ಜೀರಿಗೆ ಮೆಂತ್ಯ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕಿ. ನೋಡಿ ಬಿಳಿ ನೊರೆ ಬರ್ತಾ ಇದೆಲ್ಲ. ನೋಡಿ ಇವಾಗ ಒಂದು ಪಿಂಚ್ ಅರಿಶಿನ ಪುಡಿ ಸಾಕು, ಹೆಚ್ಚು ಬೇಡ ಅಷ್ಟೇ. ನೋಡಿ ನೋಡಿ ಇವಾಗ ಇದು ಕಂಪ್ಲೀಟ್ ತುಪ್ಪ ಆಗಿದೆ. ನೋಡಿ ವೀಳ್ಯದೆಲೆ ನೋಡಿ ಈ ಹಂತದಲ್ಲಿ ನೋಡಿ ಬಿಳಿನೋರೆ ಬಂತು ಕಂಪ್ಲೀಟಾಗಿ. ಈಗ ಆಫ್ ಮಾಡಿಬಿಡಿ, ಒಂದು ಸ್ವಲ್ಪ ಬಿಟ್ಟರೂ ತುಪ್ಪ ಕನ್ಸಿಸ್ಟೆನ್ಸಿ ಹಾಳಾಗುತ್ತೆ. ನೋಡಿ ವೀಳ್ಯದೆಲೆ ಕಲರ್ ಯಾವ ರೀತಿ ಆಯಿತು ಅಂತ, ಕರಿಬೇವು ಕೂಡ. ನೋಡಿ ವೀಕ್ಷಕರೇ, ಈ ತುಪ್ಪ ಕಾಯಿಸೋ ವಿಧಾನ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.